ನಮಸ್ತೆ, ಹೇಗಿದ್ರೆ ಎಲ್ಲರೂ? ಮೊನ್ನೆ ಮುಚ್ಚಲುಕೋಡು ಜಾತ್ರೆದು ವಿಡಿಯೋ ನೋಡಿದ್ರಿ ತಾನೆ? ನೋಡಿ, ಇವತ್ತು ಝಟ್ ಪಟ್ ಅಂತ ಮಾಡುವ ಉಪ್ಪಿಟ್ಟು. ನಾ ಸಿಹಿ ಕಹಿ ಚಂದ್ರು ಇದಾರಲ್ಲ, ಅವರು ಮಾಡಿ ನೋಡಿ ನಾನು ಕಲ್ತಿರೋವಂಥದ್ದು. ಇದನ್ನ ಹೇಗೆ ಬೇಕಾದ್ರೂ ಮಾಡ್ಕೋಬೋದು. ನಾನು ತರಕಾರಿ ಹಾಕದೆ ಪ್ಲೇನ್ ಆಗಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿಯಲ್ಲಿ ತಿನ್ನೋದಕ್ಕೆ. ಫಸ್ಟ್ ನೋಡಿ, ಮಾಂಡ್ಲಿಗೆ ಉದ್ದಿನಬೇಳೆ, ಸಾಸಿವೆ, ಕೆಂಪು ಮೆಣಸು, ಆನಂತರ ಸ್ವಲ್ಪ ಬ್ರೌನಿಗೆ ತಿರುಗಿದ ನಂತರ ಕರಿಬೇವಿನ ಸೊಪ್ಪು, ಕಾಯಿ ಮೆಣಸು, ಶುಂಠಿ, ಇದನ್ನ ಮೂರು ಹಾಕ್ಕೊಳ್ಳಿ. ಶುಂಠಿ ಅಂತೂ ಹಾಕ್ಕೊಳ್ಳೇಬೇಕು, ತುಂಬ ಅದನ್ನ ತುರಿದು ಹಾಕ್ಕೊಳ್ಳಿ. ನೋಡಿ, ಒಂದು ಒಂಚಿನಷ್ಟು ಶುಂಠಿನ ನಾನು ತುರಿದಿಟ್ಕೊಂಡಿದ್ದೆ. ಕರಿಬೇವಿನ ಸೊಪ್ಪು, ಕಾಯಿ ಮೆಣಸು ಇದನ್ನ ಹಾಕ್ಕೊಳ್ಳಿ. ನೋಡಿ, ಇಂಗುನೂ ಹಾಕ್ಕೊಂಡೆ. ನೀಟಾಗಿ ಕೆಂಪಾಗೋ ತನಕ ಫ್ರೈ ಮಾಡಿಕೊಂಡು ಅದಕ್ಕೆ ರವೆನ ಹಾಕಿ. ನಾವು ಮಾಮೂಲಾಗಿ ಉಪ್ಪಿಟ್ಟು ಮಾಡುವಾಗ ರವೆ ಹುರಿದು ತೆಗೆದಿಟ್ಕೋತೀವಲ್ವ, ಇದು ಆ ಥರ ಅಲ್ಲ. ನೋಡ್ಬೋದು ನೀವು ಡೈರೆಕ್ಟ್ ಇದಕ್ಕೆ ನೋಡಿ, ಇದರಲ್ಲೇ ಹುರಿದುಕೊಂಡು ನೆಕ್ಸ್ಟು ಲಾಸ್ಟ್ ಇದಕ್ಕೆ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಹಾಕಿ ಇದಕ್ಕೆ ನೀರು ಹಾಕುವಂಥದ್ದು. ನಾನು ಫಸ್ಟು ನೋಡಿರೋದು, ನಾನು ನೋಡಿಯೇ ಒಂದು 10 ವರ್ಷದ ಮೇಲೆ ದಾಟ್ತಾ ಅನ್ಸುತ್ತೆ. ಬೊಂಬಾಟ್ ಭೋಜನ ಅಂತ ಬರ್ತಾ ಇದೆ, ಅದಕ್ಕಿಂತ ಮುಂಚೆನೇ ಇನ್ನೊಂದು ಪ್ರೋಗ್ರಾಮ್ ಬರ್ತೈತೆ, ನಂಗೆ ಅಷ್ಟು ನೆನಪಾಗ್ತಾ ಇಲ್ಲ ಹೆಸರು. ಅದರಲ್ಲಿ ನೋಡಿರೋದು ನಾನು ಇದನ್ನ. ನೋಡಿ, ಅವರಲ್ಲಿ ಈರುಳ್ಳಿ ಮತ್ತು ತರಕಾರಿ ಎಲ್ಲ ಹಾಕಿದ್ರು ಸಿಹಿ ಕಹಿ ಚಂದ್ರು ಅವರು. ನಾನು ಅದು ಯಾವುದನ್ನು ಹಾಕಿಲ್ಲ, ಪ್ಲೈನಾಗಿ ಮಾಡ್ತಾ ಇದ್ದೀನಿ. ನನಗಂತೂ ಈ ಉಪ್ಪಿಟ್ಟು ಬಹಳ ಇಷ್ಟ, ತುಂಬ ಇಷ್ಟ. ಬಿಸಿ ಬಿಸಿಯಾಗಿ ಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಬೋದು. ನೋಡಿ, ನಾನು 2 ವಾಟಿಯಷ್ಟು ರವೆ ತಗೊಂಡಿದ್ದೀನಿ, 4 ವಾಟಿಯಷ್ಟು ನೀರು ಹಾಕ್ಕೊಂಡಿದ್ದೀನಿ. 1:2 ಪ್ರಪೋರ್ಷನ್, 1 ಪ್ರಪೋರ್ಷನ್ ನಾವು ಉಪ್ಪಿಟ್ಟು ರವೆ ಹಾಕಿದರೆ 1:2 ಪ್ರಪೋರ್ಷನ್ ನೀರು ಹಾಕಬೇಕು, ಅದು ಕುದಿಸಿದ ನೀರು. ಇದ್ರದ್ದು ಒಂದೇ ಡ್ರಾಬ್ಯಾಕ್ ಏನಂದರೆ, ನೀವು ಎಷ್ಟೇ ಸಿಮ್ಮಲ್ಲಿ ಇಟ್ಕೊಂಡ್ರು ಬಿಸಿನೀರು ಹಾಕಿದಾಗ ಎಲ್ಲ ಹಾರುತ್ತೆ ರವೆ ಎಲ್ಲ, ಅದು ಮಾತ್ರ ಇದ್ರ ಡ್ರಾಬ್ಯಾಕ್. ಮತ್ತು 5 ನಿಮಿಷದಲ್ಲಿ ಈ ಉಪ್ಪಿಟ್ಟನ್ನು ಮಾಡಿಬಿಡ್ಬೋದು. ನೀರು ಬಾಣಲಿ ಇಡಬೇಕಿದ್ರೆ ಕುದಿಯೋಕ್ಕೆ ನೀರಿಟ್ಟರೆ 5 ನಿಮಿಷದಲ್ಲಿ ಉಪ್ಪಿಟ್ಟು ಆಗಿಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ನೀರು ಎಳ್ಕೊಳ್ಳೋ ತನಕ ರವೆನ ಕೈ ಆಡಿಸ್ತಾ ಇರಿ. ಆನಂತರ ಅದಕ್ಕೆ ಮುಚ್ಚಿ ಬೇಯಿಸಬೇಕು, ಒಂದು 5 ನಿಮಿಷ ಮುಚ್ಚಿ ಬೇಯಿಸಿ ಅದನ್ನ. ನೋಡಿ, ಇದು ನೀರು ಆರೋ ತನಕ ನಾನು ಹಾಗೆಯೇ ಇಟ್ಕೊಂಡಿದ್ದೀನಿ. ನೋಡ್ಬೋದು ನೀವು, ತುಂಬ ರುಚಿಯಾಗಿರುತ್ತೆ ಉಪ್ಪಿಟ್ಟು ಬಿಸಿ ಬಿಸಿ ತಿನ್ನೋದಕ್ಕೆ. ಇದಕ್ಕೇನು ಕಾಂಬಿನೇಷನ್ ಆಗಿ ಅವಲಕ್ಕಿ ಉಪ್ಪುಕರಿನೂ ಮಾಡ್ತಾನೆ. ಇನ್ನೊಂದ್ಸಲ ಆ ವಿಡಿಯೋನ ಮಾಡಿ ತೋರಿಸ್ತೇನೆ. ಅವಲಕ್ಕಿ ಉಪ್ಪುಕರಿನ ತುಂಬ ಥರದಲ್ಲಿ ನಾವು ಮಾಡ್ಬೋದು, ತುಂಬ ಚೆನ್ನಾಗಿ ಬೇರೆ ಬರುತ್ತೆ ಅದು. ನೋಡಿ, ಇದಕ್ಕೀಗ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ನೀಟಾಗಿ ಬೇಯಿಸ್ಕೊಳ್ಳಿ ಅದನ್ನ. ನೋಡಿ ಎಷ್ಟು, ನೋಡಿ ಆ ಕಡೆ ಈ ಕಡೆ ಎಷ್ಟು ಹಾರಿದೆ ನೋಡಿದ್ರೆ ನೀವು. ಇದೊಂದು ಮಾತ್ರ ಈ ಉಪ್ಪಿಟ್ಟಿದ್ದು ಡ್ರಾಬ್ಯಾಕ್. ಎಷ್ಟೇ ಫ್ಲೇಮ್ ಸಿಮ್ಮಲ್ಲಿ ಇಟ್ಟು, ಇಲ್ಲಾಂದ್ರೆ ನಾವು ಸ್ಟವ್ ಆಫ್ ಮಾಡಿ ಹಾಕಬೇಕಾಗತ್ತೆ, ಆವಾಗ ಬೇಯುವುದಿಲ್ಲ. ನೋಡಿ, 5 ನಿಮಿಷದ ನಂತರ ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ, ಆನಂತರ ನೀಟಾಗಿ ಮಗಚಿಕೊಳ್ಳಿ. ತೆಂಗಿನ ತುರಿ ಸ್ವಲ್ಪ ಒಂದು 2-3 ನಿಮಿಷ ಅದು ಚೆನ್ನಾಗಿ ಬೆಂದಂಗೆ ಆಗಲಿಲ್ಲ ಅಂದರೆ ಸಂಜೆ ತನಕ ಉಪ್ಪಿಟ್ಟು ಏನಾದರೂ ಉಳಿದ್ರೆ ಅದು ಹಾಳಾಗಿಬಿಡುತ್ತೆ. ಕೊನೆಗೆ ನಿಂಬೆಹಣ್ಣು ಹಾಕಿ ಸ್ಟವ್ ಆಫ್ ಮಾಡಿಬಿಡಿ, ಉಪ್ಪಿಟ್ಟು ರೆಡಿ ಆಯಿತು. ತುಂಬಾ ರುಚಿಯಾಗಿರುತ್ತೆ, ನನಗಂತೂ ಇದು ಭಾಳ ಇಷ್ಟ. ಗೋಧಿ ಕಡಿಗಿಂತಲೂ ನನಗೆ ಈ ಥರ ಮಾಡೋ ಉಪ್ಪಿಟ್ಟು ತುಂಬ ಇಷ್ಟ ಆಗುತ್ತೆ. ನಮ್ಮನೇಲಿ ಸಾಧಾರಣ ಎಲ್ರಿಗೂ ಇಷ್ಟ ಈ ಉಪ್ಪಿಟ್ಟು. ಒಂದ್ಸಲ ಮಾಡಿ ನೋಡಿ ಹೇಗಾಯಿತು ಅಂತ ಹೇಳಿ ಫ್ರೆಂಡ್ಸ್. ನೋಡಿ, ಲಿಂಬೆಹಣ್ಣು ಹಾಕಿ, 1 ಲಿಂಬೆಹಣ್ಣು ಫುಲ್ಲು ಬೇಕಾಗತ್ತೆ ಇದಕ್ಕೆ. ಮಸಾಲೆ ಉಪ್ಪಿಟ್ಟನ್ನ ಇನ್ನೊಂದ್ಸಲ ಮಾಡಿ ತೋರಿಸ್ತೇನೆ, ವಿಡಿಯೋ ಮಾಡಿದ್ದೇ ಇದೆ, ನಾನು ಇನ್ನೊಂದ್ಸಲ ಮಾಡಿ ತೋರಿಸ್ತೇನೆ. ಈ ವಿಡಿಯೋ ಮಾತ್ರ ನನಗೆ ತುಂಬ ಹತ್ರವಾದ ಅಂದರೆ ತುಂಬ ಇಷ್ಟವಾದ ಉಪ್ಪಿಟ್ಟು, ಕಾರಣ ಇದ್ರೆ ಫಸ್ಟಿಗೆ ಹಾಕ್ತೀನಿ ಆಯಿತಾ. ನೋಡಿ, ಉಪ್ಪಿಟ್ಟು ರೆಡಿ ಆಯಿತು. ಬಿಸಿ ಬಿಸಿ ಇರಬೇಕಿದ್ರೆ 1 ಚಮಚ ತುಪ್ಪ ಮೇಲಿಂದ ಹಾಕಿ ಸರ್ವ್ ಮಾಡಿದರೆ ತುಂಬ ಚೆನ್ನಾಗಾಗತ್ತೆ. ಹೇಗಾಯಿತು ಹೇಳಿ, ನಮ್ಮ ಸಿಹಿ ಕಹಿ ಚಂದ್ರು ಅವರ ನೆನಪಿನಲ್ಲಿ ಈ ಮಾಡ್ತಾ ಇದ್ದೀನಿ. ತುಂಬ ಖುಷಿಯಿಂದ ಮಾಡ್ತಾ ಇದ್ದೀನಿ, ನಾನು ಅವರಿಂದಲೇ ಇದು ಕಲ್ತಿರೋದು. ಆತ ತುಂಬ ಒಳ್ಳೆಯ ಕಲೆಗಾರ ಅಂತಲೇ ಹೇಳ್ಬೋದು ಅಡುಗೆ ಮಟ್ಟಿಗೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.